ओम गणानांत्वा गणपति गुंबवा महे कविम कवीनाम उपमश्रवस्तपम ज्येष्ठराजं ब्रह्मणा ब्रह्मणास्पतान षण्मन्नोद विश्री दशादनम ओम श्री महागणाधिपतये नमः। नमस्कार बंधुगळे, समस्त तुलसी कन्नड वीक्षकरिगे शिवस्वामी गुरुजी नमस्कारगळु। शोभकृत नाम संवत्सर दक्षिणायन कार्तीक मासे भानुवासरे ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗಿನ ವಾರದ ಭವಿಷ್ಯ, ಭಾಳ ವಿಶೇಷವಾಗಿರ್ತಕ್ಕಂಥ ವಾರದ ಭವಿಷ್ಯ, ಯಾರಿಗೆ ಯಾವ ಯಾವ ಹನ್ನೆರಡು ರಾಶಿಯವರಿಗೆ ಶುಭ ಅಶುಭ ಫಲಗಳನ್ನು ನೋಡ್ತಕ್ಕಂಥ ಸಮಯ. ಈ ಸಮಯದಲ್ಲಿ ಯಾವ ರಾಶಿಯವರು ಎಚ್ಚರಿಕೆಯನ್ನು ಈ ವಾರದಲ್ಲಿ ವಹಿಸ್ಕೋಬೇಕಾಗ್ತದೆ, ಈ ವಾರದಲ್ಲಿ ಉತ್ಕೃಷ್ಟ ಫಲಗಳ ಯಾರಿಗಿದೆ, ಯಾರಿಗೆ ಸಾಮಾನ್ಯ ಫಲಗಳೇ ಆಗಿರ್ತಕ್ಕಂಥದ್ದು, ಯಾರಿಗೆ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಇದೆ, ಅವೆಲ್ಲವನ್ನು ವಾರದ ಭವಿಷ್ಯದಲ್ಲಿ ನಾವು ತಿಳಿಸ್ಕೊಡ್ತೇವೆ. ವಾರದ ಭವಿಷ್ಯ ಭಾಳ ವಿಶೇಷವಾಗಿ ಈ ವಾರದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಆತಂಕಗಳು ಎಲ್ಲವನ್ನು ನಾವು ಪೂರ್ವ ನಿಯೋಜಿತವಾಗಿ ಇರ್ತಕ್ಕಂಥದ್ದನ್ನು ಚಂದ್ರನ ಆಡಳಿತ ಯಾವ ಯಾವ ರಾಶಿಗಳಲ್ಲಿ ಇದೆ, ಯಾವ ನಕ್ಷತ್ರಗಳಲ್ಲಿ ಅದು ಹೋಗ್ತದೆ, ಯಾವ ಸಮಸ್ಯೆ ಇರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತಕ್ಕಂಥದ್ದೇ ವಾರದ ಭವಿಷ್ಯ. ವಿಶೇಷವಾಗಿ ಚಂದ್ರ ಮಕರ ರಾಶಿಯಿಂದ ಮೇಷರಾಶಿಯವರೆಗೆ ಸಂಚಾರದ ಕಾಲ, ಮಕರ ಕುಂಭ ಮೀನ ಹಾಗೆ ಮೇಷರಾಶಿವರೆಗೂ ಸಂಚಾರದ ಕಾಲ. ನಕ್ಷತ್ರ ಯಾವ ಯಾವ ನಕ್ಷತ್ರಗಳಲ್ಲಿ ಹಾದು ಹೋಗ್ತದೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಮೊದಲು ಚಂದ್ರ ಮಕರ ಶ್ರವಣ ನಕ್ಷತ್ರದಿಂದ ತನ್ನದೇ ನಕ್ಷತ್ರದಿಂದ ಸಂಚಾರದಲ್ಲಿ ಹಾದು ಹೋಗ್ತಕ್ಕಂಥದ್ದು. ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಶತಭೀಷ ನಕ್ಷತ್ರ, ಪೂರ್ವ ಭಾದ್ರಪದ ಹಾಗೆ ಉತ್ತರ ಭಾದ್ರಪದ ನಕ್ಷತ್ರ, ರೇವತಿ ನಕ್ಷತ್ರ, ಕೊನೆಯಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಇರ್ತಕ್ಕಂಥದ್ದು. ಜೊತೆಗೆ ಭಾಳ ವಿಶೇಷವಾಗಿ ಗ್ರಹಗಳ ಸ್ಥಾನಮಾನಗಳು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾವ ಗ್ರಹಗಳ ಬದಲಾವಣೆ ಆಗಿದೆಯೋ ಅದರ ಆಧಾರದ ಮೇಲೆ ವಾರದ ಭವಿಷ್ಯವನ್ನು ನಾವು ನಿರ್ಧಾರ ಮಾಡ್ತಕ್ಕಂಥದ್ದು ಇರುತ್ತೆ. ನಾವು ಗ್ರಹಗಳ ಸ್ಥಿತಿಯನ್ನು ನೋಡಿದಾಗ ಮೇಷರಾಶಿಯಲ್ಲಿ ಗುರುಸ್ಥಿತವಾಗಿರ್ತಕ್ಕಂಥದ್ದು, ಶುಕ್ರ ಕೇತು ಕನ್ಯಾರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಬದಲಾಗಿರ್ತಕ್ಕಂಥ ಗ್ರಹ, ಮೂರು ಗ್ರಹಗಳು ಬದಲಾವಣೆ, ವಿಶೇಷವಾಗಿ ಎರಡು ಗ್ರಹಗಳ ಬದಲಾವಣೆಯನ್ನು ನಾವು ನೋಡ್ತೀವಿ. ಮೊದಲನೇದಾಗಿ ಸೂರ್ಯ ಬದಲಾವಣೆಯಾಗಿದೆ, ತುಲಾರಾಶಿನ ನೀಚ ಸ್ಥಾನದಿಂದ ವೃಶ್ಚಿಕ ರಾಶಿಗೆ ಬದಲಾವಣೆ, ಅಷ್ಟಮ ಸ್ಥಾನಕ್ಕೆ ಬದಲಾವಣೆ ಆಗಿರ್ತಕ್ಕಂಥದ್ದು. ತದನಂತರ ಕುಜಾಸಹಿತವಾಗಿ ತನ್ನದೇ ರಾಶಿಯಲ್ಲಿ ವೃಶ್ಚಿಕ ರಾಶಿಯಲ್ಲಿ ಸ್ಥಿತ ಮೌಢ್ಯನಾಗಿದ್ದಾನೆ. ಬುಧ ಸ್ಥಿತವಾಗಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯಲ್ಲಿ, ಯಥಾಸ್ಥಿತವಾಗಿ ಶನಿ ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ ವಕ್ರತ್ಯಾಗವನ್ನು ಮಾಡಿದ್ದಾನೆ. ಹಾಗೆ ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿ. ಇದು ಗ್ರಹಗಳ ಸ್ಥಿತಿಗತಿಗಳಾಗಿರ್ತಕ್ಕಂಥ, ಗ್ರಹಗಳ ಕೂತಿರತಕ್ಕಂಥ ಸ್ಥಾನಮಾನ, ರಾಶಿಯಲ್ಲಿ ಯಾವ್ಯಾವ ಸ್ಥಾನಮಾನವನ್ನು ಕೂತಿದೆ. ಇಷ್ಟು ಗ್ರಹಗಳ ಒಂದು ಸ್ಥಾನಮಾನದಲ್ಲಿ ದ್ವಾದಶ ರಾಶಿಗಳ ವಾರದ ಭವಿಷ್ಯ ಯಾವ ರೀತಿಯಾಗಿ ಇರ್ತದೆ, ಯಾವ ಫಲಗಳು ಭಾಳ ಉತ್ಕೃಷ್ಟ, ಯಾರಿಗೆ ಸಮಸ್ಯೆ ಇರತಕ್ಕಂಥದ್ದು, ಯಥಾಸ್ಥಿತವಾಗಿ ಕೆಲವೊಂದು ರಾಶಿಯವರಿಗೆ ಹಣದ ಸಮಸ್ಯೆ, ಮತ್ತೊಂದು ಎಲ್ಲ ಮುಂದುವರಿತದ ನೋಡೋಣ. ಭಾಳ ವಿಶೇಷವಾಗಿ ಮೊದಲು ಮೇಷರಾಶಿಯ ಫಲಗಳನ್ನು ನೋಡೋಣ. ಮೇಷರಾಶಿಯವರಿಗೆ ಈ ವಾರದಲ್ಲಿ ವಿಶೇಷತೆ ಇದೆಯಾ? ಮೇಷರಾಶಿಯವರ ಅಧಿಪತಿಯಾಗಿರ್ತಕ್ಕಂಥದ್ದು ತನ್ನ ಸ್ವಕ್ಷೇತ್ರದಲ್ಲಿ ಸ್ಥಾನಮಾನ, ಅಷ್ಟಮ ಸ್ಥಾನದಲ್ಲಿ ಕೂತಿದ್ದಾನೆ. ಅಷ್ಟಮ ಸ್ಥಾನ ನೋಡಿ, ನಾವು ಒಂದು ರೀತಿಯಾಗಿ ನಿಗೂಢತೆ, ರಿಸರ್ಚ್, ಹಾಗೆ ಅಷ್ಟಮ ಸ್ಥಾನ ನಮಗೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು, ನಿಗೂಢ ಅಂತ ಕರೆದು ಅಷ್ಟ ಐಶ್ವರ್ಯ, ನಿಧಿಪ್ರಾಪ್ತಿ ಇವೆಲ್ಲವನ್ನು ನಾವು ನೋಡ್ತೀವಿ. ಅದೇ ರೀತಿಯಾಗಿ ಪಂಚಮಾಧಿಪತಿಯಾಗಿರ್ತಕ್ಕಂಥ ಸೂರ್ಯ ಸಹಿತವಾಗಿ ಅಷ್ಟಮ ಸ್ಥಾನದಲ್ಲಿ ಸ್ಥಿತವಾಗಿದೆ. ಬುಧ ಅಷ್ಟಮ ಸ್ಥಾನದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ನೋಡೋಣ. ನಕ್ಷತ್ರ ಸಂಚಾರದಲ್ಲಿ ಉತ್ಕೃಷ್ಟ ಫಲಗಳೇನಾದರೂ ಕೊಡುತ್ತಾ? ಮೊದಲು ಶ್ರವಣ ನಕ್ಷತ್ರದಲ್ಲಿ ಸಂಚಾರ, ಮೇಷರಾಶಿಯವರಿಗೆ ಶ್ರವಣ ನಕ್ಷತ್ರದಲ್ಲಿ ಸಂಚಾರ ವಿಶೇಷವಾಗಿ ತಮ್ಮ ಕೆಲಸದಲ್ಲಿ ಭಾಳ ವಿಶೇಷತೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಧನಿಷ್ಠ ನಕ್ಷತ್ರ ತನ್ನದೇ ಸ್ವಂತ ನಕ್ಷತ್ರದಲ್ಲಿ ನಿಜವಾಗಲೂ ಭಾಳ ಕಂಡರಿಯದ ಒಂದು ಅಭಿವೃದ್ಧಿಯನ್ನು ಕಾಣ್ತಕ್ಕಂಥದ್ದಿರುತ್ತೆ. ಶ್ರವಣ ಧನಿಷ್ಠ ಭಾಳ ವಿಶೇಷವಾಗಿ ಕಂಡರಿಯದಂಥ ಕಷ್ಟ ನಷ್ಟಗಳು ಇದ್ದರೂ ಸಹಿತವಾಗಿ ಭಾಳ ವಿಶೇಷವಾದಂಥ ಫಲಪ್ರಾಣವನ್ನು ನೋಡ್ಬೋದು. ತದನಂತರ ಧನಿಷ್ಠ ನಕ್ಷತ್ರ, ಶತಭೀಷ ನಕ್ಷತ್ರ ನೋಡಿ ಭಾಳ ವಿಶೇಷ. ಇಲ್ಲಿ ನಮಗೆ ವಾರದಲ್ಲಿ ಒಂದೇ ಥರ ಇರುತ್ತಾ ಗುರುಗಳೇ, ಎಲ್ಲರೂ ಹೇಳ್ಬೋದಲ್ವಾ, ಅಷ್ಟೈಶ್ವರ್ಯ ಬರುತ್ತೆ, ದೀಪಾವಳಿ ಅಷ್ಟೈಶ್ವರ್ಯವನ್ನು ತಂದುಕೊಡುತ್ತೆ, ಗ್ರಹಗಳ ಬದಲಾವಣೆ ಬಂದಿದೆ, ಎಲ್ಲವನ್ನು ನಾವು ನೋಡ್ತಾ ಇರ್ತೇವೆ. ಆದರೆ ಯಾರಿಗೆ ಆ ಸಮಸ್ಯೆ, ದಿನಮಾನಗಳು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು, ನಕ್ಷತ್ರ ಸಂಚಾರದಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಅಲ್ವಾ? ಹಾಗಾಗಿ ನೋಡಿ, ಧನಿಷ್ಠ ನಕ್ಷತ್ರ, ಶತಭೀಷ ನಕ್ಷತ್ರವನ್ನು ನೋಡಬೇಕಾದ್ರೆ ಭಾಳ ವಿಶೇಷವಾಗಿ ಹನ್ನೆರಡರ ಸ್ಥಾನಮಾನ, ಗುರು ಸಹಿತವಾಗಿ ಮೇಷರ
ರಾಶಿಯಲ್ಲಿ ಸ್ಥಿತವಾಗಿರತಕ್ಕಂತದ್ದು ಒಂದು 12 ಫಲ ದಷ್ಟವನ್ನ ನೀವು ದುಡಿತಿರಾ ಮಧ್ಯಭಾಗ ಕಳಿತಿರಾ ಅಂತಕಂತದ್ದು ಸ್ಥಾನಮಾನವನ್ನ ಹೇಳುತ್ತೆ ತರಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಗುರುವಿನ ನಕ್ಷತ್ರದಲ್ಲಿ ಸಂಚಾರ ಶನಿಯ ನಕ್ಷತ್ರದಲ್ಲಿ ಒಂದಷ್ಟು ಲಾಭವನ್ನ ತನ್ನ ಕೊಡತಕ್ಕಂತದ್ದು ಇರುತ್ತೆ ತದನಂತರ ರೇವತಿ ನಕ್ಷತ್ರ ಬುಧ ಅಷ್ಟಮ ಸ್ಥಾನ 3 6 ಅಧಿಪತಿ ಇದರಲ್ಲಿ ಕೂತಿದೆ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಬರತಕ್ಕಂತದ್ದು ಇವೆಲ್ಲ ಗ್ರಹಗಳ ನೋಟ ಹೇಳುತ್ತೆ ಆರೋಗ್ಯದ ವಿಚಾರ ಎಚ್ಚರ ಮೇಷರಾಶಿಯವರಿಗೆ ಬಹಳ ವಿಶೇಷವಾಗಿ ಈ ವಾರದಲ್ಲಿ ನಿಮಗೆ ಅಭಿವೃದ್ಧಿ ಮತ್ತೊಂದು ಬಿಸಿನೆಸ್ ಎಲ್ಲವನ್ನ ನಾವು ಒಂದು ಪರಿಕ ಅಂದ್ರೆ ಅನಾಲಿಸಿಸ್ ಮಾಡಿದಾಗ ಬಹಳ ವಿಶೇಷವಾಗಿ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರತಕ್ಕಂತದ್ದು ಇರುತ್ತೆ ಮೇಷರಾಶಿಯವರಿಗೆ ಗುರುವಿನ ಬಲ ಇದೆ ಆದರೆ ವಕ್ರನಾಗಿರೋದ್ರಿಂದ ಸ್ವಲ್ಪ ನಿಧಾನ ಮಂದಗತಿ ಕೆಲಸ ಕಾರ್ಯಗಳು ಮಂದಗತಿ ಆಗಿರತಕ್ಕಂತದ್ದು ಆರೋಗ್ಯದಲ್ಲಿ ಸಮಸ್ಯೆ ಬರತಕ್ಕಂತ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ ಹಾಗಾಗಿ ಬಹಳ ವಿಶೇಷವಾಗಿ ಮೇಷರಾಶಿಯವರಿಗೆ ನಾನು ಹೇಳತಕ್ಕಂತ ಕೆಲಸ ಬಹಳ ವಿಶೇಷವಾಗಿ ನೀವು ಮಾಡಬೇಕಾಗುತ್ತೆ ದುರ್ಗಾ ದೇವಸ್ಥಾನಕ್ಕೆ ಹೋಗತಕ್ಕಂತದ್ದು ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಕರಿ ಉದ್ದಿನ ಕಾಳನ್ನ ದಾನ ಕೊಡತಕ್ಕಂತದ್ದು ಕೆಲಸ ಮಾಡಿ ಜೊತೆಗೆ ನಿಮ್ಮ ರಾಶಿಯ ಅಧಿಪತಿ ಕುಜರ ಪ್ರಾರ್ಥನೆಯನ್ನು ಮಾಡತಕ್ಕಂತದ್ದು ಓಂ ಕ್ರಾಂ ಕ್ರೀಂ ಕ್ರೌಂ ಸಹಭೌಮಾಯ ನಮಃ ಈ ಮಂತ್ರಗಳನ್ನು ಬಹಳ ವಿಶೇಷವಾಗಿ ಪಠನೆ ಮಾಡತಕ್ಕಂತದ್ದು ಇರುತ್ತೆ ಒಮ್ಮೊಮ್ಮೆ ಜಾತಕದಲ್ಲಿ ಒಳ್ಳೆಯ ಸ್ಥಾನಮಾನಗಳಲ್ಲಿ ಕುಜ ಸೂರ್ಯನಿದ್ದಾಗ ಬಹಳ ವಿಶೇಷ ಪಿತೃ ದೋಷಾಯ ಅಷ್ಟಮ ಸ್ಥಾನ ನೋಡಿ ಅಷ್ಟಮ ಸ್ಥಾನದಲ್ಲಿ ಅಷ್ಟೈಶ್ವರ್ಯ ಪಂಚಮಾಧಿಪತಿ ಅಷ್ಟಮ ಸ್ಥಾನ ಅಣಕಾಸಿನಲ್ಲೂ ಸಹಿತವಾಗಿ ಬಹಳ ವಿಶೇಷವಾಗಿ ಸಮಸ್ಯೆ ಬರತಕ್ಕಂತದ್ದು ಇರುತ್ತೆ ಹಾಗಾಗಿ ಹಣದ ವಿಚಾರ ಜೊತೆಗೆ ಆರೋಗ್ಯದ ವಿಚಾರ ನಿಮ್ಮ ಆರೋಗ್ಯಾಧಿಪತಿ ಸೂರ್ಯ ಅಷ್ಟಮ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ಆಪರೇಷನ್ ಆಗತಕ್ಕಂತ ಕಾಂಬಿನೇಷನ್ ತೋರಿಸುತ್ತೆ ವಾಹನದಲ್ಲಿ ಎಚ್ಚರ ಇರತಕ್ಕಂತದ್ದು ಕಾಂಬಿನೇಷನ್ ತೋರಿಸುತ್ತದೆ ಹಾಗಾಗಿ ಎಚ್ಚರಿಕೆಯನ್ನ ಕಾಲವಹಿಸಿಕೊಳ್ಳತಕ್ಕಂತದ್ದು ಬಹಳ ಮುಖ್ಯ ಹಾಗೆ ಸೂರ್ಯನಿಗೆ ಅರ್ಘ್ಯವನ್ನ ಪ್ರದಾನವಾಗಿ ಬೆಳಗಿನ ಜಾವದಲ್ಲಿ ಕೊಡತಕ್ಕಂತ ಕೆಲಸವನ್ನ ಮಾಡಿ ಓಂ ಭಾಸ್ಕರ ಯನಮಃ ಈ ಮಂತ್ರಗಳನ್ನು ಪಠನೆ ಮಾಡಿ ಸ್ವಲ್ಪ ಕೇರ್ಫುಲ್ ಆಗಿರತಕ್ಕಂತದ್ದು ಬಹಳ ವಿಶೇಷ ಯಾರೇನು ಈ ಭೂಮಿಯ ಒಂದು ವಿಚಾರದಲ್ಲಿ ಇಲೇವಾದೇವಿ ಆಗಿರಬಹುದು ಅಥವಾ ಸೈಟ್ ಖರೀದಿ ಮತ್ತೊಂದು ಆಗಿರಬಹುದು ಈ ವಿಚಾರದಲ್ಲಿ ಖಂಡಿತ ಒಂದು ರೀತಿಯಾದಂತ ಲಾಭವನ್ನು ಕೊಡುತ್ತೆ ಹಾಗೆ ಋಷಭ ರಾಶಿಯವರನ್ನು ನೋಡೋಣ ಋಷಭ ರಾಶಿಯವರಿಗೆ ವಿಶೇಷವಾದಂತ ಫಲ ಏನಾದರೂ ಲಾಭ ಇದೆಯಾ ಯಾಕೆಂದ್ರೆ ಆಲ್ರೆಡಿ ನಾವು ಹೇಳಿದಾಗೆ ಋಷಭ ರಾಶಿಯವರಿಗೆ ರಾಜಯೋಗ ಮತ್ತೆ ಪ್ರಾಪ್ತಿ ಆಯಿತು ಅಂತ ಹೇಳಿದ್ದೇವೆ ಋಷಭ ರಾಶಿಯವರಿಗೆ ವಿಶೇಷ ಒಂದು ಸ್ಥಾನಮಾನ ಸಿಗ್ತದ ಆದರೆ ಯಾವುದರಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು ಬಿಸಿನೆಸ್ ಅಲ್ಲಿ ಪಾಲುದಾರಿಕೆ ಅದರಲ್ಲಿ ಏನಾದರೂ ಸಮಸ್ಯೆ ಬರತಕ್ಕಂತ ಸಾಧ್ಯತೆಗಳಿದೆಯಾ ಅಥವಾ ಮದುವೆ ವಿಚಾರದಲ್ಲಿ ವಿಳಂಬತೆಯನ್ನು ಈ ವಾರದಲ್ಲಿ ತೋರಿಸ್ತದ ಯಾವುದರಲ್ಲಿ ಒಂದರಲ್ಲಾದರೆ ಏನಾದರೂ ಸಮಸ್ಯೆಗಳು ಬರಬಹುದಾ ಶುಕ್ರ ಆ ಋಷಭ ರಾಶಿ ಅಧಿಪತಿ ಆಗಿರತಕ್ಕಂಥದ್ದು ನೀಚ ಸ್ಥಾನ ಪಂಚಮದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಪಂಚಮ ಸ್ಥಾನ ಪೂರ್ವ ಪುಣ್ಯ ಸ್ಥಾನ ಅಂತ ಕರೆದ್ವಿ ಪಂಚಮ ಸ್ಥಾನ ಪ್ರೀತಿಯ ಸ್ಥಾನ ಅಂತ ಕರೆದ್ವಿ ಪಂಚಮ ಸ್ಥಾನ ಬುದ್ಧಿಯ ಸ್ಥಾನ ಅಂತ ಸಹಿತವಾಗಿ ಕರೆದ್ವಿ ಶುಕ್ರ ಮತ್ತು ಕೇತು ಕೂತಿರತಕ್ಕಂಥದ್ದು ಕೇತು ಮೋಕ್ಷಕಾರಕ ನಿಮ್ಮ ಬುದ್ಧಿಗೆ ಮೋಕ್ಷವನ್ನು ಕೊಡಬಹುದಾ ನಕ್ಷತ್ರ ಸಂಚಾರವನ್ನು ನೋಡಿ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ ಮೊದಲು ಶ್ರವಣ ನಕ್ಷತ್ರದಲ್ಲಿ ಸಂಚಾರ ಇಲ್ಲಿ ಕಮಿಷನ್ ಆಧಾರಿತವಾದಂಥ ವ್ಯಕ್ತಿಗಳಿಗೆ ಆಗಿರ್ಬೋದು ವ್ಯಾಪಾರ ಮತ್ತೊಂದು ಅಥವಾ ಸರಿದೂಗಿಸ್ತಕ್ಕಂಥ ಕಾರ್ಯಗಳಾಗಿರ್ಬೋದು ಅಥವಾ ಸ್ಥಳ ಬದಲಾವಣೆಗೆ ಭಾಳ ವಿಶೇಷವಾದಂಥ ಕಾಲಮಾನವನ್ನು ಸಿಗ್ತಕ್ಕಂಥದ್ದಿರುತ್ತೆ ಹಾಗೆ ಧನಿಷ್ಠ ನಕ್ಷತ್ರ ಕುಜನ ನಕ್ಷತ್ರದಲ್ಲಿ 5 7 ಪ್ರೀತಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಸೋಲು ಅಂತ ನೋಡು ಸೋಲು ಆಗ್ತಕ್ಕಂಥದ್ದು ಇರುತ್ತೆ ಸೂರ್ಯ ಕುಜ ಕೂತಿರ್ತಕ್ಕಂಥದ್ದು ಮೋಢ್ಯತೆಯಿಂದ ಕೂತಿದೆ ಸ್ವಲ್ಪ ಮಟ್ಟಿಗೆ ಸೋಲನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ತೋರಿಸುತ್ತೆ ಪಂಚಮ 5 7 9 ಸ್ಥಾನ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ನೋಡೋದಾದರೆ ಈ ವಿಚಾರದಲ್ಲಿ ಸ್ವಲ್ಪ ಸೋಂಬೇರಿತನ ಬರ್ತಕ್ಕಂಥದ್ದು ಇರುತ್ತೆ ಬುದ್ಧಿಯಲ್ಲಿ ಒಂದು ರೀತಿಯಾಗಿ ಕಪಟತೆಯನ್ನು ಸಿಗ್ತಕ್ಕಂಥದ್ದು ಇರುತ್ತೆ ಮಕ್ಕಳ ವಿಚಾರದಲ್ಲಿ ಜಾಗರೂಕತೆ ಇರತಕ್ಕಂಥದ್ದು ಇರುತ್ತೆ ಜೊತೆಗೆ ಧನಿಷ್ಠ ನಕ್ಷತ್ರ ಶತಭೀಷ ನಕ್ಷತ್ರ ಏಕಾದಶ ಸ್ಥಾನ ಅಂತ ಕರೆದ್ವಿ ಏಕಾದಶ ಸ್ಥಾನ ಒಂದು ರೀತಿಯಾಗಿ ಎಲ್ಲ ರೀತಿಯ ಅಭಿವೃದ್ಧಿಯಾದರೂ ಸಹಿತವಾಗಿ ಮಾರಕ ಸ್ಥಾನ ಅಂತ ನೋಡಿದ್ವಿ ಅದು ಲಗ್ನದ ವಿಚಾರವಾಗಿ ನೋಡಿದ್ರು ನೋಡಬೇಕಾಗ್ತದೆ ಆದರೂ ಮಾರಕ ಸ್ಥಾನ ವಿಪರೀತ ಆಸೆ ದುಃಖಕ್ಕೆ ಕಾರಣ ಅಂತ ನಾವು ನೋಡಿದ್ವಿ 11 ಸ್ಥಾನ ವಿಪರೀತ ಆಸೆಯನ್ನು ಭಾಳ ಕಷ್ಟ ಮಾಡುತ್ತೆ ಶತಭೀಷ ನಕ್ಷತ್ರ ಪೂರ್ವ ಭಾದ್ರಪದ ನಕ್ಷತ್ರ ನಷ್ಟ ಹಾಗೆ ಉತ್ತರ ಭಾದ್ರಪದ ಮತ್ತು ರಾಜಯೋಗ ರೇವತಿ ನಕ್ಷತ್ರ ಸಪ್ತಮ ಸ್ಥಾನ 2ರ ಅಧಿಪತಿ 7ರಲ್ಲಿ ಪಂಚಮಾಧಿಪತಿ 7ರಲ್ಲಿ ನೋಡಿ ಎಷ್ಟು ವಿಶೇಷತೆ ಕೂಡಿದೆ ರೇವತಿ ನಕ್ಷತ್ರ ಕೊನೆಯದಾಗಿ ಅಶ್ವಿನಿ ನಕ್ಷತ್ರ ಕೇತುವಿನ ನಕ್ಷತ್ರ ವಿಚಾರವಾಗಿ ಋಷಭ ರಾಶಿಯವ್ರಿಗೆ ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ ತಮ್ಮ ಬುದ್ಧಿಯಿಂದ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ಕೊಳ್ತಕ್ಕಂಥದ್ದು ಸಪ್ತಮ ಸ್ಥಾನ ಮದುವೆ ಮಾತುಕತೆ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ ಇಲ್ಲಿ ವಿಶೇಷ ಸಪ್ತಮ ಸ್ಥಾನದಲ್ಲಿ ಸೂರ್ಯನ ಬಲ ಕಡಿಮೆ ಇರತಕ್ಕಂಥದ್ದು
ಒಳ್ಳೆ ರಾಶಿ ಆಗಿದ್ರು ಸಹಿತವಾಗಿ ಸಪ್ತಮ ಸ್ಥಾನ ಕಳತ್ರ ಸ್ಥಾನ ಅಂತ ಸಹಿತವಾಗಿ ನಾವು ನೋಡಿದ್ವಿ ಇಲ್ಲಿ ಸಪ್ತಮ ಸ್ಥಾನ ಕುಜ ಮೂಢ್ಯ ಹಾಗೆ ಬುಧ ಸ್ಥಾನ ಎರಡರ ಸ್ಥಾನ ವ್ಯಾಪಾರದಲ್ಲಿ ಮಿಶ್ರ ಫಲಗಳು ಆದರೆ ಸ್ನೇಹಿತರಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರತಕ್ಕಂತ ಸಾಧ್ಯತೆ ಇರುತ್ತೆ ನಿಮ್ಮ ಪಾರ್ಟ್ನರ್ ಅಲ್ಲಿ ಒಡಂಬಡಿಕೆ ಬರತಕ್ಕಂತ ಸನ್ನಿವೇಶಗಳು ಸೋಸ್ತಕ್ಕಂತದ್ದು ಇರುತ್ತೆ ಆದರೆ ಏಕೈಕ ಗ್ರಹ ಶನಿ ವಿಶೇಷವಾಗಿ ರಾಜ ಸ್ಥಾನದಲ್ಲಿ ಅಂದ್ರೆ ನಿಮಗೆ ರಾಜಯೋಗವನ್ನ ಕೊಡೋದ್ರಿಂದ ಶಿವನ ಆರಾಧನೆಯನ್ನ ಮಾಡ್ಕೊಳ್ಳತಕ್ಕಂತದ್ರಿಂದ ವಿಶೇಷ ಫಲ ಪ್ರಾಪ್ತಿ ಅಂತ ಹಾಗೆ ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಕೊಡಿ ಖಂಡಿತವಾಗಿ ಬಹಳ ವಿಶೇಷವಾಗಿ ಋಷಭ ರಾಶಿಯವರಿಗೆ ನಕ್ಷತ್ರ ಸಂಚಾರಗಳಲ್ಲಿ ಈ ವಾರದಲ್ಲಿ ಒಂದು ವಿಶೇಷತೆ ಸಿಗುತ್ತೆ ಹಾಗೆ ಮಿಥುನ ರಾಶಿ ನೋಡಣ ಮಿಥುನ ರಾಶಿಯವರಿಗೆ ಈ ವಾರದಲ್ಲಿ ಏನಾದರೂ ವಿಶೇಷತೆ ಇದೆಯಾ ಮಿಥುನ ರಾಶಿಯವರಿಗೆ ಸ್ಥಾನಮಾನ ಅಂತ ನಾವು ನೋಡ್ತೀವಿ ಮಿಥುನ ರಾಶಿ ಸ್ಥಾನಮಾನ ಆರರ ಸ್ಥಾನದಲ್ಲಿ ಬುಧ ಇದ್ದಾರೆ ಬುಧ ಆರರ ಸ್ಥಾನ ಕೆಲಸ ಕಾರ್ಯಗಳು ಅಥವಾ ಕೋರ್ಟ್ ಕಚೇರಿ ಅಥವಾ ನಿಮ್ಮ ಶತ್ರು ಇವೆಲ್ಲವನ್ನು ನಾವು ನೋಡ್ತೀವಿ ಶತ್ರು ಬಾಧೆ ಜಾಸ್ತಿ ಆಗ್ತದ ಅಥವಾ ಸಾಂಸಾರಿಕ ಜೀವನದಲ್ಲಿ ಏನಾದರೂ ಸಮಸ್ಯೆಗಳು ಬರ್ತದ ಸಾಲಗಾರರಿಂದ ಕಿರುಕುಳವನ್ನು ಕೊಡ್ತಕ್ಕಂಥ ಸಾಧ್ಯತೆಗಳಿರುತ್ತಾ ಅಥವಾ ಕೆಲಸ ಪ್ರಾಪ್ತಿಯನ್ನು ಏನಾದರೂ ಸಾಧ್ಯತೆ ಕೆಲಸ ಪ್ರಾಪ್ತಿ ಆಗ್ತದ ನಮಗೆ ವಿಶೇಷವಾಗಿ ಮಿಥುನ ರಾಶಿಯವ್ರಿಗೆ ಶ್ರವಣ ನಕ್ಷತ್ರದಲ್ಲಿ ಸಂಚಾರ ಅಂತ ನೋಡಿದ್ವಿ ಶ್ರವಣ ನಕ್ಷತ್ರದಲ್ಲಿ ಒಂದು ರೀತಿಯಾಗಿ ಅಷ್ಟಮ ಸ್ಥಾನದ ಫಲಗಳನ್ನು ಒಂದು ಮಾನಸಿಕವಾಗಿ ಮೊದಲ ವಾರದಲ್ಲಿ ಮಾನಸಿಕ ಅಸ್ವಸ್ಥತೆ ಅಂತ ನೋಡ್ತೀವಿ ಕನ್ಫ್ಯೂಷನ್ ನೇಚರ್ ಜಾಸ್ತಿ ಇರತಕ್ಕಂಥದ್ದು ಕೋಪ ವಿಪರೀತದಿಂದ ನಷ್ಟ ಅಂತ ಕರೆದ್ಬಿಟ್ವಿ ವಾರದಲ್ಲಿ ಕೋಪ ವಿಪರೀತದಿಂದ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಮಿಥುನ ರಾಶಿಯವ್ರಿಗಿರ್ತಕ್ಕಂಥದ್ದಿರುತ್ತೆ ಶ್ರವಣ ನಕ್ಷತ್ರ ಹಾಗೆ ಧನಿಷ್ಠ ನಕ್ಷತ್ರ ನೋಡಿ ಧನಿಷ್ಠ ನಕ್ಷತ್ರ ಆರರ ಸ್ಥಾನ ಹಾಗೆ ಧನಿಷ್ಠ ನಕ್ಷತ್ರ ಶತಭೀಷ ನಕ್ಷತ್ರ ದಶಮ ಸ್ಥಾನ ಶತಭೀಷ ನಕ್ಷತ್ರ ಪೂರ್ವ ಭಾದ್ರಪದ ಉತ್ತರ ಭಾದ್ರಪದ ಏಕಾದಶ ಸ್ಥಾನ ದಶಮ ಸ್ಥಾನ ಒಂಬತ್ತರ ಸ್ಥಾನ ವಿಶೇಷತೆ ಮಿಥುನ ರಾಶಿಯವರಿಗೆ ಕೋಪವನ್ನು ಕಡಿಮೆ ಮಾಡಿಕೊಂಡೆ ಆದಲ್ಲಿ ವಿಶೇಷವಾದಂಥ ಲಾಭ ಕೆಲಸದಲ್ಲಿ ಭಾಳ ಉತ್ಕೃಷ್ಟವಾದಂಥ ಲಾಭಗಳು ದೊರೆತಕ್ಕಂಥದ್ದಿರುತ್ತೆ ಏಕಾದಶ ಸ್ಥಾನದಲ್ಲಿ ಗುರುವಿನ ಬಲ ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ ಆದರೆ ರೆಟ್ರೋಗ್ರೇಡ್ ಗುರು ಇರೋದ್ರಿಂದ ಒಂದಷ್ಟು ಶಿವನ ದೇವಸ್ಥಾನಕ್ಕೆ ಹೋಗಿ ತೆಂಗಿನಕಾಯನ್ನು ದಾನ ಮಾಡ್ತಕ್ಕಂಥದ್ದು 11 ತೆಂಗಿನಕಾಯಿ ದಾನವನ್ನು ಮಾಡೋದ್ರಿಂದ ವಿಶೇಷವಾಗಿ ಮಿಥುನ ರಾಶಿಯವರಿಗೆ ಈ ವಾರದಲ್ಲಿ ಉತ್ಕೃಷ್ಟ ಫಲ ಪ್ರಾಪ್ತಿ ಅಂತ ನೋಡಿದ್ವಿ ಭಾಳ ವಿಶೇಷವಾದಂಥ ವಾರ ಮಿಥುನ ರಾಶಿಯವ್ರಿಗಾಗುತ್ತೆ ಹಾಗೆ ಕಟಕ ರಾಶಿಯವರೇ ನೋಡೋಣ ಕಟಕ ರಾಶಿಯವರಿಗೆ ಸಪ್ತಮ ಸ್ಥಾನದಿಂದ ಪ್ರಾರಂಭ ಅಂತ ನಾವು ನೋಡಿದ್ವಿ ಕಟಕ ರಾಶಿಯವ್ರಿಗೆ ಚಂದ್ರ ಶ್ರವಣ ನನ್ನದೇ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ 7 ಹೆಚ್ಚುವರಿ ಜನ ಮತ್ತೊಂದು ಸಾರ್ವಜನಿಕ ಇವೆಲ್ಲವನ್ನು ನಾವು ನೋಡ್ತೀವಿ ಹಾಗೆ ಈ ಕಟಕ ರಾಶಿಯವ್ರಿಗೆ ಸ್ಥಾನಮಾನವನ್ನು ನಾವು ನೋಡೋದಾದರೆ ವಿಶೇಷವಾಗಿ ಗಜಕೇಸರಿ ಯೋಗ ಪ್ರಾಪ್ತಿ ಅಂತ ಕರೆದ್ವಿ ಗುರು ವಕ್ರನಾಗಿದ್ದರೂ ಸಹಿತವಾಗಿ ಒಂದು ರೀತಿಯಾಗಿ ಅಭಿವೃದ್ಧಿಗೆ ಕಾರಕ ಅಂತ ನಾವು ನೋಡೋದು ಒಂದಷ್ಟು ಜವಾಬ್ದಾರಿಯುತವಾದಂಥ ಕೆಲಸಗಳು ನಿಮಗೆ ಬೀಳ್ತಕ್ಕಂಥ ಸಾಧ್ಯತೆ ಇರುತ್ತೆ ಹೆಚ್ಚುವರಿವಾದಂಥ ಕೆಲಸ ಕಾರ್ಯಗಳು ನಿಮಗೆ ಬೀಳ್ತಕ್ಕಂಥ ಸಾಧ್ಯತೆಯನ್ನು ಈ ವಾರದಲ್ಲಿ ನಾವು ನೋಡೋದು ಶ್ರವಣ ನಕ್ಷತ್ರ ಹಾಗೆ ಧನಿಷ್ಠ ನಕ್ಷತ್ರ ಪಂಚಮ ಸ್ಥಾನದ ಫಲಗಳು ಪಂಚಮ ಸ್ಥಾನ ಪೂರ್ವ ಪುಣ್ಯ ಸ್ಥಾನ ಎರಡರ ಅಧಿಪತಿ ಪಂಚಮ ಸ್ಥಾನ ಇವೆಲ್ಲವನ್ನು ನಾವು ನೋಡ್ತೇವೆ ಹಾಗೆ ಶ್ರವಣ ನಕ್ಷತ್ರ ಧನಿಷ್ಠ ನಕ್ಷತ್ರ ಶತಭೀಷ ನಕ್ಷತ್ರ ದಶಮ ಸ್ಥಾನ ಇವೆಲ್ಲ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಒಂಬತ್ತರ ಸ್ಥಾನ ಇಲ್ಲಿ ಏನಾಗ್ತದೆ ಅಂದರೆ ರಾಹುವಿಂದ ಒಂದು ರಾಹು ಶಾಂತಿ ಅಗತ್ಯತೆ ಈ ಕಟಕ ರಾಶಿಯವರಿಗೆ ರಾಹು ಶನಿ ಶಾಂತಿ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಎಳ್ಳೆಣ್ಣೆಯನ್ನು ಶನಿ ದೇವಸ್ಥಾನಕ್ಕೆ ಕೊಡ್ತಕ್ಕಂಥದ್ದು ಪೂರ್ವ ಭಾದ್ರಪದ ಉತ್ತರ ಭಾದ್ರಪದ ಹಾಗೆ ರೇವತಿ ನಕ್ಷತ್ರ 12ರ ಸ್ಥಾನದ ಅಧಿಪತಿ ಕೂತಿರ್ತಕ್ಕಂಥದ್ದು ಪಂಚಮ ಸ್ಥಾನ ಹಣಕಾಸು ಖರ್ಚು ಜಾಸ್ತಿ ಬರ್ತದೆ ಈ ವಾರದಲ್ಲಿ ವಿಶೇಷವಾಗಿ ನಿಮಗೆ ಒಂದು ರೀತಿಯಾಗಿ ಸಮಸ್ಯೆಗಳು ಸ್ವಲ್ಪ ಪ್ರಮೇಣ ಕಡಿಮೆ ಆಗ್ತಾ ಇದೆ ಎಂದಷ್ಟು ಮತ್ತಷ್ಟು ತಿರ್ಗಾ ತದನಂತರ ಖರ್ಚುಗಳ ಪ್ರಮಾಣ ಮತ್ತೊಂದು ಇದಕ್ಕಿದ್ದ ಹಾಗೆ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ ನೋಡಿ ಅಷ್ಟಮ ಸ್ಥಾನ ಶನಿ ಇದ್ದಾನೆ 9ರ ಸ್ಥಾನ ರಾಹು ಇದ್ದಾನೆ ದಶಮ ಸ್ಥಾನ ಗಜಕೇಸರಿ ಇದೊಂದೇ ಕಾಪಾಡು ರಾಯರ ಆರಾಧನೆ ಮಾತ್ರ ನಿಮಗೆ ಸಕಲವು ಕಷ್ಟಗಳು ಅರಿಷ್ಟಗಳು ದೂರ ಆಗ್ತಕ್ಕಂಥದ್ದು ನಾವು ನೋಡ್ಬೋದು ಹಾಗೆ ನೋಡಿ ವಿಶೇಷವಾಗಿ ನಿಮಗೆ ತೃತೀಯ ಸ್ಥಾನದಲ್ಲಿ ಶುಕ್ರ ಕೇತು ಒಂದು ರೀತಿಯಾಗಿ ಶುಕ್ರ ಕ್ರಿಯೇಟಿವ್ ಫೀಲ್ಡು ಅಥವಾ ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಉಪಚಯ ಸ್ಥಾನದಲ್ಲಿ ಕೇತು ಕೂತಿದ್ದಾರೆ 9ರ ಸ್ಥಾನ ಪ್ರಯಾಣ ಸ್ಥಳ ಬದಲಾವಣೆ ಮತ್ತೊಂದು ಎಲ್ಲವನ್ನು ಸಹಿತವಾಗಿ ನಾವು ನೋಡ್ಬೋದು ಆದರೆ ಕೇತುವಿನ ನಕ್ಷತ್ರದಲ್ಲಿ ಸಂಚಾರತೆ ಇದೆಯಾ ಖಂಡಿತ ಕೆಂತು ಮತ್ತು ಸೂರ್ಯನ ನಕ್ಷತ್ರಗಳಲ್ಲಿ ಸಂಚಾರ ಇಲ್ಲ ಇರೋಗೆ ಕಟಕ ರಾಶಿಯವ್ರಿಗೆ ನಿಜವಾಗಲೂ ಒಂದು ರೀತಿಯಾಗಿ ದೇವರ ಆಶೀರ್ವಾದ ಕಡಿಮೆ ಇರತಕ್ಕಂಥ ಸನ್ನಿವೇಶ ತೋರಿಸ್ತದೆ
ವಿಪರೀತ 7 7 8 9 ರ ಸ್ಥಾನವನ್ನ ನಾವು ನೋಡ್ತೇವೆ 5 7 8 ಇವೆಲ್ಲ ಸ್ಥಾನಮಾನವನ್ನ ನಾವು ನೋಡ್ಕೊಂಡು ನೋಡಿದಾಗ ಒಂದು ರೀತಿಯಾಗಿ ಕಷ್ಟ ನಷ್ಟಗಳ ವಾರ ಮಿಶ್ರ ಫಲಗಳು ಇರತಕ್ಕಂತದ್ದು ಒಂದು ದಿವಸ ಆರಾಮಸ್ತ್ರೆ ಇನ್ನೊಂದು ಹೆಚ್ಚುವರಿ ಕೆಲಸಗಳು ಸ್ಥಾನ ಆಗತಕ್ಕಂತದ್ದು ರಾಯರ ಆರಾಧನೆ ಮಸ್ಟ್ ಅಂಡ್ ಶುಡ್ ಮಾಡಲೇಬೇಕು ನೀವು ಪ್ರತಿ ದಿವಸ ಅರಿಶಿನ ಕೊಂಬನ್ನ ಇಟ್ಟು ಆನೆಯಲ್ಲಿ ಇಟ್ಕೊಂಡು ನಿಮ್ಮ ಮುಂದಿನ ಕೆಲಸಗಳನ್ನು ಕಾರ್ಯಗಳನ್ನು ಮಾಡತಕ್ಕಂತ ಕೆಲಸವನ್ನ ಮಾಡಿ ಒಂದಷ್ಟು ಲಾಭಗಳು ನಷ್ಟಗಳು ಆಗತಕ್ಕಂತದ್ದು ಕಡಿಮೆ ಆಗುತ್ತೆ ಸಿಂಹ ರಾಶಿ ಫಲ ಹೇಗಿದೆ ಈ ವಾರದಲ್ಲಿ ಸಿಂಹ ರಾಶಿಯವರಿಗೆ ವಿಶೇಷವಾದಂತ ಫಲ ಸಿಗಬಹುದು ನೋಡೋಣ ಸಿಂಹ ರಾಶಿಯವರಿಗೆ ನೀಚ ಸ್ಥಾನದಲ್ಲಿತ್ತು ಪ್ರಯತ್ನ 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 ಪಟ್ಟರು ಸಹಿತವಾಗಿ ಸಮಸ್ಯೆಗಳಿತ್ತು ಸೂರ್ಯ ಚತುರ್ಥ ಸ್ಥಾನಕ್ಕೆ ಬದಲಾವಣೆಯಾಗಿದ್ದಾರೆ ಚತುರ್ಥ ಸ್ಥಾನ ಸುಖ ಸ್ಥಾನ ಅಂತ ಕರೆದು ಈ ಸುಖ ಅವರಿಗೆ ಲಾಭವನ್ನ ತರುತ್ತಾ ಈ ಸುಖ ಅವರಿಗೆ ದೀರ್ಘಕಾಲವಾಗಿ ಸಮಸ್ಯೆ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ತರುತ್ತಾ ನೋಡೋಣ ಮೊದಲು ಚಂದ್ರ ನಕ್ಷತ್ರ ಶ್ರವಣ ನಕ್ಷತ್ರದಲ್ಲಿ ಸಂಚಾರ ಶ್ರವಣ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ನಿಮಗೆ ಸ್ಥಾನಮಾನ 7 12 ರ ಸ್ಥಾನ ಸ್ವಲ್ಪ ವ್ಯಾಪಾರದಲ್ಲಿ ಸಮಸ್ಯೆ ಅಂತ ನಾವು ನೋಡೋಣ 6 ಮತ್ತೆ 7 ಫಲಗಳನ್ನು ನಾವು ನಿರ್ಣಯ ಮಾಡಬೇಕಾದಂತ ಸ್ಥಿತಿಗತಿಗಳು ಶನಿಯ ಸ್ಥಿತಿ ನೋಡಿದಾಗ ಮಕರ ರಾಶಿ ಹಾಗೆ ಕುಂಭ ರಾಶಿ ಇವೆಲ್ಲ ನೋಡಿದಾಗ 6 7 ರ ಸಂಬಂಧ ಅಂತ ಕರೆದ್ವಿ ಒಂದಷ್ಟು ಆರೋಗ್ಯದಲ್ಲಿ ಸಮಸ್ಯೆ ಅಕಸ್ಮಾತ್ ಈ ವಾರದಲ್ಲಿ ಸಿಂಹ ರಾಶಿಯವರು ಆರೋಗ್ಯವನ್ನ ಏನಾದರೂ ಕೆಡಿಸಿಕೊಂಡೆ ಆದಲ್ಲಿ ದೀರ್ಘಕಾಲವಾದಂತ ಸಮಸ್ಯೆ ಬರುತ್ತೆ ನಿಮ್ಮ ರಾಶಿಯಾಧಿಪತಿ ರಾಜಯೋಗದಲ್ಲಿ ಕೂತಿರಬಹುದು ರಾಜಯೋಗ ಅಥವಾ ಸುಖಾಸೀನನಾಗಿದ್ದರು ಸಹಿತವಾಗಿ ನಕ್ಷತ್ರ ಸಂಚಾರ ಇಸ್ ಮೋರ್ ಇಂಪಾರ್ಟೆಂಟ್ ಬಹಳ ವಿಶೇಷವಾಗಿರತಕ್ಕಂತದ್ದು ಶ್ರವಣ ನಕ್ಷತ್ರ ಧನಿಷ್ಠ ನಕ್ಷತ್ರ ಚತುರ್ಥ ಸ್ಥಾನ ಹಾಗೆ ಧನಿಷ್ಠ ನಕ್ಷತ್ರ ಆದ ಮೇಲೆ ಶತಭೀಷ ನಕ್ಷತ್ರ ಅಷ್ಟಮ ಸ್ಥಾನ ನೋಡಿ ವಿಶೇಷ ಒಂದು ಫಲ ನಿಮಗೋಸ್ಕರ ಈ ಭೂಮಿಯ ವಿಚಾರ ಮನೆ ಕಟ್ಟ ವಿಚಾರ ಅಥವಾ ಭೂಮಿಯ ಲೇವಾದೇವಿಯ ಕಾರ್ಯಗಳು ಬಹಳ ವಿಶೇಷವಾದ ಲಾಭ ತರುತ್ತೆ ಇನ್ನೊಂದು ವಿಶೇಷವಾಗಿರತಕ್ಕಂತದ್ದು ರಾಹು ಅಷ್ಟಮ ಸ್ಥಾನ ಫಲಗಳನ್ನು ಕೊಡೋದ್ರಿಂದ ಒಂದಷ್ಟು ಸಮಸ್ಯೆಗಳು ಜಾಸ್ತಿ ಆಗುತ್ತೆ ನೀವು ಸಹಿತವಾಗಿ ಕರಿಯ ಉದ್ದಿನ ಕಾಳನ್ನು ಸಿಂಹ ರಾಶಿಯವರು ದಾನ ಕೊಡಲೇಬೇಕಾದಂಥ ಸನ್ನಿವೇಶ ಇದೆ ಇಲ್ಲಾಂದರೆ 4 8 ರ ಸ್ಥಾನವನ್ನು ನೋಡಿದಾಗ ವಾಹನದಿಂದ ಆಪತ್ತು ಬರ್ಬೋದು ಭೂಮಿಯಿಂದ ಆಪತ್ತು ಬರ್ಬೋದು ಇವೆಲ್ಲ ಸಹಿತವಾಗಿ ಸಮಸ್ಯೆ ಬರುತ್ತೆ ವಿಶೇಷ ನೋಡ್ಕೋಬೇಕಾಗುತ್ತೆ ಒಳ್ಳೆಯ ಸ್ಥಾನ ಬದಲಾವಣೆ ಆಗಿರುತ್ತೆ ಸೂರ್ಯ ಆಗಿದೆ ಆದರೆ ಇವೆಲ್ಲ ಕಾರ್ಯಗಳು ನೋಡ್ಕೊಂಡು ಮಾಡ್ತಕ್ಕಂಥದ್ದು ಮಿಶ್ರ ಫಲಗಳು ಜಾಸ್ತಿ ವಿಪರೀತ ಲಾಭ ವಿಪರೀತ ನಷ್ಟ ಬಹಳ ವಿಶೇಷ ಸಿಂಹ ರಾಶಿಯವರು ಇದನ್ನೆಲ್ಲ ನೋಡ್ಕೋಬೇಕಾದಂಥ ಸನ್ನಿವೇಶಗಳು ಕ್ರಿಯೇಟ್ ಆಗ್ತದೆ 2 ರ ಸ್ಥಾನದಲ್ಲಿ ಶುಕ್ರ ಕೇತು ಕೂತಿದ್ದಾನೆ ಕುಟುಂಬ ಅಂದ್ರಲ್ಲಿ ಕುಟುಂಬದಲ್ಲಿ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥ ಸನ್ನಿವೇಶಗಳು ಪೂರ್ವಭಾದ್ರಪದ ಉತ್ತರಭಾದ್ರಪದ ನಕ್ಷತ್ರ ಅಂತ ಕರೆದ್ವಿ ಹಾಗೆ ರೇವತಿ ನಕ್ಷತ್ರ ಅಶ್ವಿನಿ ನಕ್ಷತ್ರ ಇವೆಲ್ಲ ಕನ್ಸಿಡರ್ ಮಾಡಿದಾಗ ಒಂದಷ್ಟು ಅಭಿವೃದ್ಧಿಗೆ ಒತ್ತು ಕೊಡ್ತಕ್ಕಂಥ ಸನ್ನಿವೇಶಗಳು ಸಿಂಹ ರಾಶಿಯವ್ರಿಗಿದ್ದರೂ ಸಹಿತವಾಗಿ ಬಹಳ ವಿಶೇಷವಾಗಿ ಎಲ್ಲದನ್ನು ಹಳದು ತೂಗಿ ಮುನ್ನುಗ್ಗತಕ್ಕಂಥ ಕೆಲಸ ಮಾಡಿ ಆ ಥರದ ನಿರ್ಧಾರ ಈ ವಾರದಲ್ಲಿ ಸಮಸ್ಯೆಯನ್ನು ತಂದುಕೊಡುತ್ತೆ ಬಲವಾರು ಬಾರಿ ಯೋಚನೆ ಮಾಡಿ ಬಂಡವಾಳವನ್ನು ಮತ್ತೊಂದು ಎಲ್ಲ ವಿಚಾರದಲ್ಲಿ ನೋಡೋದಾದರೆ ವಿಶೇಷ ಆದರೆ ವಾಹನದಲ್ಲಿ ಸ್ವಲ್ಪ ಜಾಗರೂಕತೆ ರಾಹು ಶಾಂತಿಯನ್ನು ಮಾಡ್ಕೊಳ್ಳೋದು ಮರಿಬೇಡಿ ಸಿಂಹ ರಾಶಿಯವ್ರಿಗೆ ಈ ರೀತಿಯಾದಂಥ ಒಂದು ಪರಿಹಾರಗಳಿಂದ ಲಾಭ ಜಾಸ್ತಿ ಆಗ್ಬಿಡುತ್ತೆ ಹಾಗೆ ಕನ್ಯಾ ರಾಶಿ ನೋಡೋಣ ಕನ್ಯಾ ರಾಶಿಯವ್ರಿಗೆ ವಿಶೇಷ ಫಲ ಇದೆಯಾ ಶುಕ್ರ ಕೇತು ಸ್ಥಿತವಾಗಿರ್ತಕ್ಕಂಥದ್ದು ಲಗ್ನದಲ್ಲಿ ನೀಚಭಂಗ ರಾಜಯೋಗ ಅಂತ ಕರೆದ್ವಿ ಕನ್ಯಾ ರಾಶಿಯವ್ರಿಗೆ ಖಂಡಿತ ಸಪ್ತಮ ಸ್ಥಾನ ರಾಹು ಅಷ್ಟಮ ಸ್ಥಾನ ಗುರು ಇದ್ದಾನೆ ಹಾಗೆ ತೃತೀಯ ಸ್ಥಾನದಲ್ಲಿ ಸೂರ್ಯ ಬುಧ ಕೇತು ಬುಧ ಹಾಗೆ ಕುಜ ಕೂತಿರ್ತಕ್ಕಂಥದ್ದಿರುತ್ತೆ 6ರ ಸ್ಥಾನದಲ್ಲಿ ನಿಮಗೆ ಶನಿ ಸ್ಥಾನಗತನಾಗಿದ್ದಾನೆ 6ರ ಸ್ಥಾನ ಏನು ವಿಶೇಷ ನಿಮ್ಮ ಕೆಲಸ ಕಾರ್ಯಗಳು ಅಂತ ನಾವು ನೋಡಿದ್ವಿ 7ರ ಸ್ಥಾನ ಮದುವೆ ಸ್ಥಾನ ಅಂತ ಸಹಿತವಾಗಿ ನೋಡಿದ್ವಿ ಕನ್ಯಾ ರಾಶಿಯವರಿಗೆ ನಿಜವಾಗ್ಲೂ ಇದೊಂದೇ ಒಂದು ಶಾಂತಿ ಅಗತ್ಯತೆ ಇರತಕ್ಕಂಥದ್ದು ಉಪಚಯ ಸ್ಥಾನದಲ್ಲಿ ಕ್ರೂರ ಗ್ರಹಗಳು ಮಸ್ಟ್ ಅಂಡ್ ಶುಡ್ ಭಾಳ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ ನಿಮಗೆ ಧನಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಲಗ್ನದಲ್ಲಿ ಕೂತಿದ್ದಾನೆ ಕಷ್ಟ ನಷ್ಟಗಳು ಸಹಿತವಾಗಿ ಕೊಟ್ಟರು ಮ್ಯಾಕ್ಸಿಮಮ್ ಕನ್ಯಾ ರಾಶಿಯವ್ರಿಗೆ ಗುರುಗಳೇ ಎಲ್ಲ ಕಷ್ಟ ಇತ್ತು ಗುರುಗಳೇ ಏನಾದರೂ ಒಂದು ಸಮಸ್ಯೆ ಮ್ಯಾಕ್ಸಿಮಮ್ ಈ ವಾರ ಲಾಟ್ರಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ ಆದರೆ ಕಡಲೆ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಯಾಕೆಂದರೆ ಗುರು ರೆಟ್ರೋಗ್ರೇಡಲ್ಲಿ ಅಷ್ಟಮ ಸ್ಥಾನದಲ್ಲಿ ಕೂತಿದ್ದಾನೆ ಗುರು ಬಲ ಕಡಿಮೆ ಇರತಕ್ಕಂಥದ್ದು ಕನ್ಯಾ ರಾಶಿಯವ್ರಿಗೆ ಆದಷ್ಟು ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅಥವಾ 11 ತೆಂಗಿನಕಾಯನ್ನು ಶಿವನ ದೇವಸ್ಥಾನ ಅಥವಾ ರಾಯರ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರಲ್ಲಿ ಬಹಳ ವಿಶೇಷ ಫಲಪ್ರಾಪ್ತಿಯನ್ನು ನಾವು ಕನ್ಯಾ ರಾಶಿಯವರು ನೋಡ್ಬೋದು ಹಾಗೆ ತುಲಾರಾಶಿಯಲ್ಲಿ ಸೂರ್ಯನಿದ್ದ ತುಲಾರಾಶಿಯಲ್ಲಿ ಕುಜನಿದ್ದ ಏನಾದರೂ ಬದಲಾವಣೆ ಬರ್ತದ ಅವ್ರಿಗೇನಾದರೂ ತುಲಾರಾಶಿಯವ್ರಿಗೆ ವಿಶೇಷವಾದಂಥ ಫಲಪ್ರಾಪ್ತಿ ನಿದ್ಯ ಇದೆಯಾ ಸಪ್ತಮ ಸ್ಥಾನದಲ್ಲಿ ಗುರು 6ರ ಸ್ಥಾನ ಉಪಚಯ ಸ್ಥಾನದಲ್ಲಿ ರಾಹು ದ್ವಾದಶ ಸ್ಥಾನದಲ್ಲಿ ಶುಕ್ರ ಕೇತು ಸ್ಥಿತವಾಗಿರ್ತಕ್ಕಂಥದ್ದು ಅಲ್ವಾ ತುಲಾರಾಶಿಯವ್ರಿಗೆ ಶ್ರವಣ ನಕ್ಷತ್ರದಲ್ಲಿ ಸಂಚಾರ ಚಂದ್ರ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ವಿಶೇಷ ಫಲಗಳಿದೆಯಾ
दशमस्थान अधिपति अंत ना नोड़ी विशेष तुलाशियवे नाकु हर फल ना नोड़ नाकुअ विद्याभ्यास अथवा अधिकार कलिका कलिकास्थान अंत ना नोड़ श्रवण नक्षत्र धनिष्ठ नक्षत्र आगे शतभीष नक्षत्र जो उत्तर भाद्रपद पूर्व भाद्रपद नक्षत्र रेवती नक्षत्र अश्विनी नक्षत्र निजवागलू तुलाशियवे वो रीतिया सांसारिक जीवन समस्या शुक्र द्वादश स्थानदल स्वल्प मटिगे खर्चु प्रमाण जास्ती आगते आरोग्य स्वल्प उत्तम नोड़क्रे एर स्थानी शु नोड़ कूतिरतकू सूर्य तुलाशे एर स्थानी सूर्य कूत्याने नोड़ चटाकेन बिद्रे ना तुलाशियवे वो विशेष हेल्ती नहीं अडिशन वार ऐन प्रियारीटी अडिशन तुम जास्ती नष्ट कल अथवा आरोग्य समस्या कटिटी अथवा सांसारिक जीवन समस्या बरतक साध्यते तुम जास्ती निम्म केस ऐनो अद्नक्रे तुलाशियवे वारदल अभिवृद्धि इलावेन कूड़िटीर मत कड़ो बीदी बरतक सन्वेश निर्माण आगे एर स्थानी कूतिरतक सूर्य निम्म हनराधिपति हनराधिपति कूतिरतक स्थान यू एर स्थानी कूत्याने कुज सहित एर स्थानदे निम्बाधिपति एर स्थानदे कुटुब के स्थान ना प्रेरपणे नोड़े धनस्थान खर्चु प्रमाण जास्ती आगते नोड़क हुषार तुलाशियव स्वल्प जगृकते वह भाला मुख्य आदू सहित दुर्गाराधन वर्ष मे हलदी स्वीटन दान को गणपतिया देवस्थान होलसवान समस्े प्रमाण कड़म आगे आगे वृश्चिक राशि नोड़ वृश्चिक राशियवे विशेषवद राजयोग ऐनिया खंडित वृश्चिक राशियल सूर्य दशमाधिपति हत्राधिपति आराधिपति कूतकोंडिद्दारे एकादशाधिपति आगिरतक्कंतद्दु बुध आ स्थानदल्लि मूरु ग्रहगळ कूट इदे 10 11 6 विशेषवाद वृश्चिक राशियवरिगे बल जास्तियागिदे ई वारदल्लि बहळ विशेषवादंत फल प्रातिनिध्यवन्न नावु नोडबहुदु आदरे पंचम स्थानदल्लि राहु इद्दरे इदोंदु नोडकोबेकागिरतक्कंत विचार ई पंचम स्थानद राहु एनु माडुत्ते निम्मन्न ट्विस्ट माडिबिडुत्ते ऐन ट्विस्ट माते हे दुराहकार नमदे विचार निम्बी वारद फल नष्ट अनुभवते भाला केरफुल आलोचनक श्रवण नक्षत्र आगे धनिष्ठ नक्षत्र शतभीष पूर्व भाद्रपद नक्षत्र संचार भाला विशेषवादश स्थानी शुक्र आसगे कारक काूतान स्वल्प राहु प्रचोदन के शुक्रन अंशन तक्रे खंडित नष्ट अनुभवतक साध्यते ಬಹಳಷ್ಟು ಜಾಗೃತಿ ಬುದ್ಧಿಯ ಸಾತ್ವಿಕತೆ ಇಟ್ಕೊಂಡು ಮಾಡಿದ್ರಲ್ಲಿ ಬಹಳ ವಿಶೇಷ ವೃಶ್ಚಿಕ ರಾಶಿಯವರಿಗೆ ಬಹಳ ಅಧಿಕವಾದಂತ ಫಲ ಪ್ರಾಪ್ತಿ ಧನುರಾಶಿಯವರಿಗೆ ವಿಶೇಷ ತೃತೀಯ ಸ್ಥಾನದಲ್ಲಿ ಶನಿ ಚತುರ್ಥ ಸ್ಥಾನದಲ್ಲಿ ರಾಹು ಹಾಗೆ ನಷ್ಟ ಸ್ಥಾನದಲ್ಲಿ ಸೂರ್ಯ ಕುಜ ಬುಧ ಕೂತಿದ್ದಾನೆ ದಶಮ ಸ್ಥಾನದಲ್ಲಿ ನಿಮ್ಮ ಸ್ಥಾನದ ನೋಡಿ ಶುಕ್ರ ಸ್ಥಾನ ದಶಮದಲ್ಲಿ ಕೇತು ದಶಮ ಸ್ಥಾನದಲ್ಲಿ ಇದೆ ವಿಶೇಷ ಫಲಗಳು ಏನು ಮಾಡಬಹುದು ಶ್ರವಣ ನಕ್ಷತ್ರ ಧನಿಷ್ಠ ನಕ್ಷತ್ರ ಹಾಗೆ ಪೂರ್ವ ಭಾದ್ರಪದ ಉತ್ತರ ಭಾದ್ರಪದ ರೇವತಿ ಅಶ್ವಿನಿ ನಕ್ಷತ್ರಗಳನ್ನು ಫಲನನ್ನು ನೋಡಿದಾಗ ನೋಡಿ ಇವೆಲ್ಲ ಕನ್ಸಿಡರ್ ಮಾಡಿದಾಗ ಉಪಚಯ ಸ್ಥಾನದಲ್ಲಿ ಶನಿ ಕೂತಿದ್ದಾನೆ ನಿಮ್ಮ ಪಂಚಮ ಸ್ಥಾನದಲ್ಲಿ ಗುರು ಇದ್ದಾನೆ ಚತುರ್ಥ ಸ್ಥಾನದಲ್ಲಿ ರಾಹು ರಾಹು ಅತ್ತು ಇವೆಲ್ಲವನ್ನು ನೋಡಿದಾಗ ಬಹಳ ವಿಶೇಷ ನಾವು ಒಂದು ರೀತಿಯಾಗಿ ನೋಡಿದಾಗ ಧನುರಾಶಿಯವರಿಗೆ ನೀವು ಸಂಪಾದನೆ ಮಾಡ್ತೀರಾ ಮನೆಯವರಿಗೋಸ್ಕರ ಕಷ್ಟಪಟ್ಟು ದುಡಿತೀರಾ ಅಥವಾ ವಿಶೇಷವಾಗಿ ನಾನು ಏನಾದರೂ ಮಾಡಲೇಬೇಕು ಅಂತಕಂತ ಛಲ ಎಲ್ಲ ಬರುತ್ತೆ ಆದರೆ ಸುಖ ಇಲ್ಲದಲೇ ಇರತಕ್ಕಂತ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ ಸುಖ ನಷ್ಟ ಆಸ್ಪ ಅಥವಾ ಸರಿಯಾದಂತ ನಿದ್ದೆ ಬರದಲೇ ಇರತಕ್ಕಂತ ಸನ್ನಿವೇಶಗಳು ಕ್ರಿಯೇಟ್ ಆಗತಕ್ಕಂತದ್ದು ಇರುತ್ತೆ ಯಾಕೋ ನಾನು ಎಷ್ಟೇ ಪ್ರಯತ್ನಪಟ್ಟು ವಿಶೇಷವಾದಂತ ಫಲಗಳು ಸಿಕ್ಕಿದ್ರೂ ಸಹಿತವಾಗಿ ಅನುಭವಿಸೋದಕ್ಕೆ ಕಾಲವಿಲ್ಲ ಅಂತಕಂತ ಮನೋಭಾವನೆಗಳು ಧನುರಾಶಿಯವರಿಗೆ ಬರತಕ್ಕಂತ ಸಾಧ್ಯತೆಗಳಿರುತ್ತೆ ಆದಷ್ಟು ಸಹಿತವಾಗಿ ಸೂರ್ಯನ ಅಭಿಮುಖವಾಗಿ ಕೂತು ಗಾಯತ್ರಿ ಮಂತ್ರಗಳನ್ನು ಪಠನೆ ಮಾಡತಕ್ಕಂತ ಕೆಲಸವನ್ನ ಮಾಡಿ ಹಾಗೆ 9ರಾಧಿಪತಿ 12 ವಿದೇಶ ಪ್ರಯಾಣ ಮಾಡುವವರಿಗೆ ಮಾತ್ರ ಬಹಳ ವಿಶೇಷತೆ ಇದೆ ವಿದೇಶ ಪ್ರಯಾಣಕ್ಕೆ ಏನಾದರೂ ಪ್ಲಾನ್ ಮಾಡಿದ್ರಾ ಧನುರಾಶಿಯವರು ಮ್ಯಾಕ್ಸಿಮಮ್ ಸಕ್ಸೀಡ್ ಆಗತಕ್ಕಂತ ಸನ್ನಿವೇಶ ಇರುತ್ತೆ ಹೈಯರ್ ಎಜುಕೇಶನ್ ಮತ್ತೊಂದು ಎಲ್ಲರಿಗೂ ಬಹಳ ವಿಶೇಷವಾದಂತ ವಾರ ಈ ವಾರ ಅವರಿಗೆ ಆಗತಕ್ಕಂತ ಸನ್ನಿವೇಶ ಇರುತ್ತೆ ಹಾಗೆ ಮಕರ ರಾಶಿ ಅವರಿಗೆ ಏಕಾದಶ ಸ್ಥಾನದಲ್ಲಿ ಮೂರು ಗ್ರಹಗಳು ಲಾಭ ಕೊಡಕ್ಕೆ ತಯಾರಾಗಿದೆ ಅಷ್ಟಮಾಧಿಪತಿ 11ರಲ್ಲಿ ಕೂತಿದೆ 9ರಾಧಿಪತಿ 11ರಲ್ಲಿ ಕೂತಿದೆ ಶುಕ್ರ
ಸ್ಥಾನ 9ರ ಸ್ಥಾನ ಕೇತು ಇವೆಲ್ಲ ಸ್ಥಾನಮಾನಗಳನ್ನು 2ರ ಸ್ಥಾನ ಶನಿ ಹಾಗೆ 3ರ ಸ್ಥಾನ ಉಪಚಯ ಸ್ಥಾನದಲ್ಲಿ ರಾಹು ಮ್ಯಾಕ್ಸಿಮಮ್ ಒಂದಷ್ಟು ಶಾಂತಿ ಸಣ್ಣ ಶಾಂತಿಯನ್ನ ಮಾಡ್ಕೊಂಡ್ರೆ ಸಾಕು ನಿಮಗೆ ಅತಿಯಾದಂತ ಲಾಭ ಮಕರ ರಾಶಿಯವರಿಗೆ ಇರತಕ್ಕಂತದ್ದು ಇರುತ್ತೆ ಮಕರ ರಾಶಿಯವರಿಗೆ ಬಹಳ ವಿಶೇಷ ಕೇತು ಶಾಂತಿಯನ್ನ ಮಾಡ್ಕೊಳ್ಳಿ ಕೇತು ಶಾಂತಿ ಬಹಳ ವಿಶೇಷ 9ರ ಸ್ಥಾನ ಕುರ ಗ್ರಹ ಕೂತಾಗ ಭಾಗ್ಯ ನಷ್ಟ ಅಂತ ಕರೆದ್ವಿ ಆ ಭಾಗ್ಯ ನಷ್ಟ ಶುಕ್ರ ನೀಚ ಸ್ಥಾನದಲ್ಲಿ ಕೂತಿದ್ದಾನೆ ಸ್ವಲ್ಪ ಮಟ್ಟಿಗೆ ಶಿವನಿಗೆ ಅಷ್ಟ ಅಂದ್ರೆ ಅಷ್ಟೋತ್ರಗಳನ್ನು ಪಠನೆ ಮಾಡತಕ್ಕದ್ದು ಅಥವಾ ರುದ್ರಾಭಿಷೇಕವನ್ನ ಮಾಡತಕ್ಕಂತ ಕೆಲಸ ಮಾಡೋದರಿಂದ ಮಕರ ರಾಶಿಯವರಿಗೆ ವಿಶೇಷ ಫಲಪ್ರಾಪ್ತಿ ಅಂತ ನಾನು ನೋಡ್ತೀನಿ ಖಂಡಿತ ಬಹಳ ವಿಶೇಷವಾಗಿರತಕ್ಕಂತದ್ದು ಶಿವನ ಸಾನಿಧ್ಯಕ್ಕೆ ಹೋಗತಕ್ಕಂತ ಕೆಲಸ ಮಾಡಿ ಅಥವಾ ದುರ್ಗಾ ಆರಾಧನೆಯನ್ನ ಮಾಡತಕ್ಕಂತ ಕೆಲಸ ಮಾಡಿ ಮಕರ ರಾಶಿ ಉತ್ಕೃಷ್ಟ ಫಲವನ್ನು ಕೊಡುತ್ತೆ ಹಾಗೆ ಕುಂಭರಾಶಿ ಫಲಾಫಲ ಹೇಗಿದೆ ಈ ವಾರದಲ್ಲಿ ವಿಶೇಷತೆ ಇದೆಯಾ ರಾಜಯೋಗ ಪ್ರಾಪ್ತಿ ಆಗ್ತದಾ ಅಥವಾ ಏನಾದರೂ ಸಮಸ್ಯೆಗಳು ಕಾಡುತ್ತಾ ಇದೆಲ್ಲ ನೋಡತಕ್ಕಂತದ್ದು ಬಹಳ ವಿಶೇಷ ದಶಮ ಸ್ಥಾನದಲ್ಲಿ ಕುಂಭರಾಶಿಯವರಿಗೆ ಮೂರು ಗ್ರಹಗಳು ಸ್ಥಿತವಾಗಿರತಕ್ಕಂತದ್ದು ಸೂರ್ಯ ಬುಧ ಹಾಗೆ ಕುಜ ಬಹಳ ವಿಶೇಷವಾದಂಥ ಲಾಭವನ್ನು ತಂದುಕೊಡುತ್ತೆ ಯಾಕೆಂದರೆ ದಶಮ ಸ್ಥಾನ ಇಸ್ ಮೋಸ್ಟ್ ಇಂಪಾರ್ಟೆಂಟ್ ಎಲ್ಲ ಒಂದು ಸ್ಥಾನಗಳಿಗಿನ್ನ ಹತ್ತರ ಸ್ಥಾನ ಇರತಕ್ಕಂಥದ್ದು ಬಹಳ ಹೆಸರು ಕೀರ್ತಿ ಸಂಪಾದನೆ ಏನೇ ಒಂದು ಅಧಿಕಾರವನ್ನು ನೋಡಿದಾಗ ಕುಂಭರಾಶಿಯವರಿಗೆ ನಿಜವಾಗಲೂ ಬಹಳ ವಿಶೇಷವಾದಂಥ ಫಲಪ್ರಾತಿನಿಧ್ಯ ಜಸ್ಟ್ ಪ್ರಯತ್ನ ಪಡಿ ಆಫರ್ಗಳು ಆಫರ್ ಮೇಲೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ ಆಫರ್ ಮೇಲೆ ಆಫರ್ ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ ಅಷ್ಟಮ ಸ್ಥಾನದಲ್ಲಿ ಶುಕ್ರ ಕೂತಿದ್ದಾನೆ ಅಷ್ಟೈಶ್ವರ್ಯ ಪ್ರಾಪ್ತಿ ಅಸುರಾಧಿಪತಿ ಹಸುರ ಸ್ಥಾನದಲ್ಲಿ ಕೂತಾಗ ವಿಶೇಷ ಫಲಪ್ರಾಪ್ತಿ ನೀಚನಾದರೂ ಸಹಿತವಾಗಿ ಬಹಳ ವಿಶೇಷತೆಯನ್ನು ಕೊಡುತ್ತೆ ಆದರೆ ಸ್ವಲ್ಪ ಮಟ್ಟಿಗೆ ಆಹಾರ ಪಥ್ಯ ಇರತಕ್ಕಂಥದ್ದು ಬಹಳ ಮುಖ್ಯ ಸಿಕ್ಕ ಸಿಕ್ಕಿದ ಕಡೆ ಎಲ್ಲ ತಿನ್ನಕ್ಕೋದ್ರೆ ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ ಹಲ್ಲಿಗೆ ಪೆಟ್ಟು ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಕುಂಭರಾಶಿಯವರಿಗೆ ಬರುತ್ತೆ ಸ್ವಲ್ಪ ಮಟ್ಟಿಗೆ ಜಾಗರೂಕತೆ ಆಹಾರದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಚೂರು ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆದಷ್ಟು ಈ ಗಣಪತಿಯ ದೇವಸ್ಥಾನಕ್ಕೆ ಗರಿಕೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ ಕೊನೆಯದಾಗಿ ಮೀನರಾಶಿ ಮೀನರಾಶಿ ಏನಪ್ಪ ಗುರುಗಳೇ ಯಾವಾಗಲೂ ಎಲ್ಲ ಚಾನಲ್ ನೋಡಿದ್ರೆ ಮೀನರಾಶಿ ಆಗ್ತಾರೆ ಕೆಟ್ಟದ್ದು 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 ಹೇಳ್ತಲೇ ಇರ್ತಾರೆ ಏನಾದರೂ ವಿಶೇಷ ಮೀನರಾಶಿಗೆ ಈ ವಾರದಲ್ಲಾದರೂ ಇದೆಯಾ ಗುರುಗಳೇ ನೋಡೋಣ 9ರ ಸ್ಥಾನದಲ್ಲಿ ಸೂರ್ಯನಿದ್ದಾನೆ ಅದೇ 9ರ ಸ್ಥಾನದಲ್ಲಿ ಕೂತಿರ್ತಕ್ಕಂಥದ್ದು ಬುಧ ಕೂತಿದೆ ಅದೇ 9ರ ಸ್ಥಾನದಲ್ಲಿ ಕುಜ ಕೂತಿದ್ದಾನೆ ಸಪ್ತಮ ಸ್ಥಾನದಲ್ಲಿ ಶುಕ್ರ ಕೇತು ಸ್ಥಿತವಾಗಿರ್ತಕ್ಕಂಥದ್ದು ನಿಮ್ಮ ರಾಶಿಯಲ್ಲಿ ರಾಹು ಏನಾಗ್ತದೆ ಈ ರಾಹು ಇದ್ದಾಗ ಮೀನರಾಶಿಯವ್ರಿಗೆ ವಿಚಲಿತವಾದಂಥ ಮನಸ್ಥಿತಿಗಳು ಕ್ರಿಯೇಟ್ ಆಗುತ್ತೆ 2ರ ಸ್ಥಾನದಲ್ಲಿ ಧನಸ್ಥಾನದಲ್ಲಿ ಗುರು ವಕ್ರನಾಗಿದ್ದಾಗ ಚಂದ್ರನ ಸಂಚಾರ ನಕ್ಷತ್ರ ಸಂಚಾರ ಇವೆಲ್ಲವನ್ನು ನಾವು ಕನ್ಸಿಡರ್ ಮಾಡಿದಾಗ ಮೀನರಾಶಿಯವರು ಇನ್ನೊಂದಷ್ಟು ದಿನಗಳ ಕಾಲ ಸ್ವಲ್ಪ ಮಟ್ಟಿಗೆ ಶ್ರಮದಾಯಕವಾದಂಥ ವಾತಾವರಣ ಇರುತ್ತೆ ಆದರೆ ಭಾಳ ವಿಶೇಷ ನೀವು ರಾಯರ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಮಾತ್ರ ನಿಮಗೆ ಮೀನರಾಶಿಯವ್ರಿಗೆ ಉತ್ಕೃಷ್ಟ ಫಲ ವಿಶೇಷ ನಾನು ಒಂದು ಒಳಗುಟ್ಟು ನಿಮಗೆ ಹೇಳಬೇಕು ಅಂದರೆ ಮೀನರಾಶಿಯವರು ಅಂಗವಿಕಲರಿಗೆ ನಿಮ್ಮ ಸಹಾಯ ಎಷ್ಟಾಗುತ್ತೋ ಕೈಲಾಗಿದ್ದ ಸಹಾಯ ಮಾಡಿ ಅಥವಾ ಶನಿವಾರಗಳಂದು ವಿಶೇಷವಾಗಿ ಪೂರಿ ಸಾಗನ್ನು ಈ ಕುರುಡ್ರು ಕುಂಟ್ರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿ ವಿಶೇಷವಾಗಿ ಕಾಲಿಲ್ದವರಿಗೆ ಈ ಕೆಲಸವನ್ನು ಮಾಡಿ ಖಂಡಿತ ಭಾಳ ವಿಶೇಷ ಫಲಪ್ರಾತಿನಿಧ್ಯವನ್ನು ನೀವು ನೋಡ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಬರುತ್ತೆ ಇಷ್ಟು ದ್ವಾದಶ ರಾಶಿಗಳ ವಾರದ ಭವಿಷ್ಯ ಇರತಕ್ಕಂಥದ್ದು ಬಹಳ ಅಚ್ಚುಕಟ್ಟಾಗಿ ಪ್ರತಿಯೊಂದು ನಕ್ಷತ್ರದ ಸಹಿತವಾಗಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ ಆದಷ್ಟು ವಿಶೇಷವಾಗಿ ನಮ್ಮ ಚಾನಲ್ನ ವೀಕ್ಷಣೆಯನ್ನು ಮಾಡ್ತಾ ಇರ್ರಿ ಶೇರ್ ಮಾಡೋದು ಮರಿಬೇಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ಗೆ ತಿಳಿಸಿ ಇನ್ನಷ್ಟು ಉತ್ಕೃಷ್ಟವಾದಂಥ ಫಲಗಳನ್ನು ನಾವು ಕೊಡೋಕ್ಕೆ ತಯಾರಿದ್ದೇವೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು